ನಿರ್ಮಲ ಆರೋಗ್ಯ ಭ್ರಷ್ಟಾಚಾರ ನಿರ್ಮೂಲನೆ ಉತ್ತಮ ಶಿಕ್ಷಣ ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ತಲುಪಿಸುವುದು ನಮ್ಮ ಪಕ್ಷದ ಸಿದ್ಧಾಂತ ಮತ್ತು ಅದಕ್ಕಾಗಿ ಈ ಜಾಗೃತಿ ಜಾಥಾ ಕೈಗೊಂಡಿದ್ದೇವೆ ಎಂದು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷ ಎಂ ಕೀರ್ತನ್ ಕುಮಾರ್ ಅವರು ತಿಳಿಸಿದರು. ಪಕ್ಷದ ಮುಖಂಡರಾದ ಪಿ ಸೌಂದರ್ಯ ಮಂಜಪ್ಪ ಅವರು ಮಾತನಾಡಿ ಈ ಕ್ಷೇತ್ರದಲ್ಲಿ ಭ್ರಷ್ಟಾಚಾರ ಎನ್ನುವುದು ಹೆಚ್ಚಾಗಿದ್ದು ಭ್ರಷ್ಟಾಚಾರ ನಿರ್ಮೂಲನೆ ಉತ್ತಮ ಶಿಕ್ಷಣ ಉತ್ತಮ ಆರೋಗ್ಯಕ್ಕಾಗಿ ಆಮ್ ಆದ್ಮಿ ಪಕ್ಷವನ್ನು ಬೆಂಬಲಿಸಿ ಹಾಗೂ ದೆಹಲಿ ಮತ್ತು ಪಂಜಾಬಲ್ಲಿ ಉಚಿತ ವಿದ್ಯುತ್ ನೀಡುತ್ತಿದ್ದು ದೆಹಲಿಯ ರೀತಿ ಉತ್ತಮ ಆಡಳಿತಕ್ಕಾಗಿ ಪಕ್ಷವನ್ನು ಬೆಂಬಲಿಸಿ ಎಂದು ಕರೆ ನೀಡಿದರು. ನಂತರ ಮಾತನಾಡಿದ ಎಸ್ಸಿ ಎಸ್ಟಿ ಕ್ಷೇತ್ರದ ಅಧ್ಯಕ್ಷ ಜನ್ಮಭೂಮಿ ನಾಗರಾಜ್ ಅವರು ಜನರು ಕಟ್ಟಿದ ತೆರಿಗೆ ಹಣದಿಂದ ಸರ್ಕಾರಗಳು ಜನರಿಗೆ ಸಕಲ ಸೌಕರ್ಯಗಳನ್ನು ನೀಡಬೇಕು, ಆದರೆ ಅಭಿವೃದ್ಧಿ ಕಾರ್ಯಗಳೇ ಆಗುತ್ತಿಲ್ಲ. ಉತ್ತಮ ಆಡಳಿತ ಹಾಗೂ ಭ್ರಷ್ಟಾಚಾರ ನಿರ್ಮೂಲನೆಗಾಗಿ ಆಮ್ ಆದ್ಮಿ ಪಕ್ಷವು ಅಧಿಕಾರಕ್ಕೆ ಬರಬೇಕೆಂದು ತಿಳಿಸಿದರು. ಜಾಥಾವು ಗಣೇಶ ದೇವಸ್ಥಾನದಿಂದ ಶುರುವಾಗಿ ಬಾಗಲಗುಂಟೆ ಮಾರಮ್ಮ ದೇವಿಯ ಪೂಜೆಯೊಂದಿಗೆ ಅಂತ್ಯವಾಯಿತು. ಈ ಜಾಥಾದಲ್ಲಿ ಸೌಂದರ್ಯ ಮಂಜಪ್ಪ, ಕೀರ್ತನ್ ಕುಮಾರ್, ಪಕ್ಷದ ಮುಖಂಡರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಹನುಮಂತರಾಜು, ಎನ್ಕೆಎಸ್ ಟಿವಿ 4, ಬೆಂಗಳೂರು ಉತ್ತರ ತಾಲೂಕು. ಗೀತೆಯಲ್ಲಿ ಕೃಷ್ಣ ಹೇಳಿತ್ತು ಅದೇ ಬದಲಾವಣೆ ಜಗದ ನಿಯಮ. ಅದನ್ನು ನಾವು ಪ್ರತಿದಿನ ಹುಟ್ಟಿದ ಮಗು ಅಲ್ಲೇ ಇರಲ್ಲ, ಬದಲಾವಣೆಯನ್ನು ಬಯಸ್ತದೆ. ಬದಲಾವಣೆಯನ್ನು ಖಂಡಿತ ಬಯಸಿದರೆ ಮುಂದೆ ಬರುವಂತಹ ದಿವಸಗಳಲ್ಲಿ ಆಮ್ ಆದ್ಮಿ ಪಾರ್ಟಿ ದಾಸರಳ್ಳಿ ನೀವೊಂದು ಆಶೀರ್ವಾದ ಮಾಡಿದ್ದೀರಿ. ಮಾಡಿದ್ರೆ ಮೊದಲು ಎಲ್ಲ ಪಾರ್ಟಿಗಳಿಗೂ ನೀವು ಅವಕಾಶವನ್ನು ಕೊಟ್ಟಿದ್ದೀರಿ, ನಾವು ಕೊಟ್ಟಿದ್ದೀವಿ, ನಿಮ್ಮ ಎಲ್ಲರ ಸಹಕಾರದಿಂದ ನನಗೆ ಗೊತ್ತಿದೆ. ಆದರೆ ಮುಂದೆ ಬರುವಂತಹ ದಿವಸದಲ್ಲಿ ಬದಲಾವಣೆಯನ್ನು ಮಾಡಿ ಬಡವರ ಬದುಕು ಹಸನಾಗಲಿ, ಒಂದಿಷ್ಟು ಬಡವರಿಗೆ, ಕಾರ್ಮಿಕರಿಗೆ, ಕೃಷಿಕರಿಗೆ, ಕೆಲಸ ಮಾಡುವವರಿಗೆ ಅನುಕೂಲ ಆಗಲಿ, ಶ್ರೀಮಂತವರಿಗೆ ಹೇಗಾದರೂ ಬದುಕ್ತಾರೆ, ಬಡವರ್ಗದವರ ಬಗ್ಗೆ ಕಾನೂನನ್ನು ಮಾಡುವಂತ, ಬಡವರ್ಗದವರ ಬಗ್ಗೆ ಚಿಂತನೆ ಮಾಡುವಂತ ಒಬ್ಬ ಧೀಮಂತ ನಾಯಕ ಕೇಜ್ರಿವಾಲ್ ಇದ್ದಾರೆ. ಅಂತ ನಾಯಕರ ಸಮ್ಮುಖದಲ್ಲಿ ನಾವು, ಯಾಕೆಂದ್ರೆ ಡೆಲ್ಲಿಯಲ್ಲಿ ಕರೆಂಟ್ ಫ್ರೀ ಕೊಡ್ತಾ ಇದ್ದಾರೆ, ಗ್ಯಾಸ್ ಫ್ರೀ ಕೊಡ್ತಾ ಇದ್ದಾರೆ, ರೇಷನ್ ಫ್ರೀ ಕೊಡ್ತಾ ಇದ್ದಾರೆ, ಬಸ್ ಅಲ್ಲಿ ಫ್ರೀ ಕೊಡ್ತಾ ಇದ್ದಾರೆ. ಈ ಭಾಗದಲ್ಲಿ ಇರುವಂತ ಜನ ಎಲ್ಲ ಮಧ್ಯಮ ವರ್ಗ ಮತ್ತು ಕೆಳ ಮಧ್ಯಮ ವರ್ಗದ ಜನ. ನಮಗೆ ಖಂಡಿತ ಸ್ವಚ್ಛವಾದಂತಹ ದಾಸಳ್ಳಿ ಬೇಕಾಗಿದೆ, ಭ್ರಷ್ಟಾಚಾರ ರಹಿತವಾದಂತಹ ಸರ್ಕಾರ ಬೇಕಾಗಿದೆ. ಒಂದು ಸಾರಿ ಅವಕಾಶವನ್ನು ಮಾಡಿಕೊಡಿ. ಒಂದು ವೇಳೆ ನಾವು ಹೇಳಿದ್ದನ್ನು ನಡೆಸಿಕೊಂಡಿಲ್ಲ ಅಂದ್ರೆ ಬರುವಂತ ಚುನಾವಣೆಯಲ್ಲಿ ಖಂಡಿತ ಒದ್ದೂಡಿಸಿ. ನಾನು ಗಟ್ಟಾಗಿ ವಶೂಗ ಹೇಳ್ತೀನಿ, ನಾನು ಅಭಿವೃದ್ಧಿಯ ಪರವಾಗಿ ಇರ್ತೀನಿ ಹೊರತು ಆ ಲಂಚ ಅಥವಾ ಭ್ರಷ್ಟಾಚಾರದ ಪರವಾಗಿ ಯಾವತ್ತೂ ಇರೋದಿಲ್ಲ. ಈ ಮಾತನ್ನು ಇಲ್ಲಿ ಖಂಡಿತ ಗ್ರಾಮದ ಊರಲ್ಲಿ ನಾನು ಹೇಳ್ತಾ ಇದ್ದೀನಿ. ಎಲ್ಲ ಹಿರಿಯ ಕಿರಿಯರು ಈ ಸಾರಿ ಕೇಜ್ರಿವಾಲ್ಗೆ, ಆಮ್ ಆದ್ಮಿ ಪಕ್ಷಕ್ಕೆ ನಮ್ಮ ಇಲ್ಲಿ ಕೀರ್ತನ್ ಕುಮಾರ್ ಅನ್ನು ನಾವು ನಿಲ್ಲಿಸುವಂತ ಪ್ರಯತ್ನವನ್ನು ಮಾಡಿದ್ದೀವಿ. ಆದ್ರಿಂದ ತಮ್ಮೆಲ್ಲರ ಆಶೀರ್ವಾದವನ್ನು ಈ ಸಂದರ್ಭದಲ್ಲಿ ಕೇಳ್ತಾ ಮತ್ತೊಮ್ಮೆ ಮಾನವ ದೇವಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡ್ತಾ ಅವಕಾಶಕ್ಕಾಗಿ ಒಂದಿಷ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಮತದಾರ ಬಂಧುಗಳೇ, ನಮ್ಮ ಬೆಂಗಳೂರು ನಗರ ಜಿಲ್ಲಾ ಇವತ್ತೇ ನಾವು ಒಂದು ಬದಲಾವಣೆ ಯಾತ್ರೆ ಅಂತ ಹೇಳಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಸೌಂದರ್ಯ ಮಂಜಪ್ಪ ಅವರು ಮತ್ತೆ ಕೀರ್ತನ್ ಮಂಜಪ್ಪ ಅವರ ಒಂದು ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಬದಲಾವಣೆ ಅಂದ್ರೆ ಬರೀ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಓಟ್ ಹಾಕೋದು, ಕಾಂಗ್ರೆಸ್ ಇಂದ ಜೆಡಿಎಸ್ಗೆ ಓಟ್ ಹಾಕೋದಲ್ಲ. ಬದಲಾವಣೆ ಅಂದ್ರೆ ಜನರ ಜೀವನದಲ್ಲಿ ಯಾವ ತರ ಒಂದು ಬದಲಾವಣೆಯನ್ನ ನಾವು ತಗೊಂಡ್ಬರ್ತೀವಿ ಅನ್ನೋದೇ ಒಂದು ತುಂಬಾ ಮುಖ್ಯ. ಇವತ್ತು ದೆಹಲಿಯಲ್ಲಿ ಪಂಜಾಬಲ್ಲಿ ಆಮ್ ಆದ್ಮಿ ಪಕ್ಷ ಅಧಿಕಾರದಲ್ಲಿದೆ. ಅಲ್ಲಿನ ಜನ ಯಾವುದೇ ಹಣದ ಆಮಿಷ, ಯಾವುದೇ ರೀತಿಯಾದ ಹೇಗೆ ಓಟ್ ಹಾಕಿದ್ರು, ಪಂಜಾಬಲ್ಲಿ ಒಬ್ಬ ಸಿಟ್ಟಿಂಗ್ ಸಿಎಂ ಏನಾಗಿದ್ರು ಅವರ ವಿರುದ್ಧ ಒಂದು ಮೊಬೈಲ್ ರಿಪೇರಿ ಶಾಪ್ ಅಲ್ಲಿ ಕೆಲಸ ಮಾಡೋರು ಆಮ್ ಆದ್ಮಿ ಪಕ್ಷದಿಂದ ನಿಂತು ಗೆದ್ದಿದ್ದಾರೆ. ಮೊದಲಿಗೆ ನಮ್ಮ ಊರಿನ ದೇವತೆ ಮಾರಮ್ಮ ದೇವಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡ್ತಾ ಈ ಊರಿನ ಎಲ್ಲ ಗುರುವರಿಗೆ ವಂದಿಸ್ತಾ, ಈಗಾಗಲೇ ತಂದೆಯವರು ಹಾಗೆ ನಮ್ಮ ದಾಸರಿಯವರು ಆಮ್ ಆದ್ಮಿ ಪಕ್ಷ ಅನ್ನುವಂಥದ್ದು 7 ವರ್ಷದಲ್ಲಿ ಇಡೀ ರಾಷ್ಟ್ರದಲ್ಲಿ ಇಷ್ಟು ಒಂದು ಒಳ್ಳೆ ಹೆಸರು ಮಾಡಿದೆ ಅಂದ್ರೆ ಅದು ಮಾಡಿರುವಂತ ಕೆಲಸದ ಮೂಲಕ. ನೀವು ಬೇರೆ ಯಾವುದೇ ಪಕ್ಷ ನೋಡಿ, ಭ್ರಷ್ಟಾಚಾರ ನಿರತವಾದಂತ ಇಲ್ಲದಂತ ಪಕ್ಷ ಯಾವುದು ಇಲ್ಲ. ಆದ್ರೆ ಆಮ್ ಆದ್ಮಿ ಪಕ್ಷ ದೆಹಲಿಯಲ್ಲಿ 70% ಜನ ಅವರಿಗೆ ಫಲಾನುಭವಿಗಳಾಗಿದ್ದಾರೆ. ಯಾಕೆ? ಅದು ಅರವಿಂದ್ ಕೇಜ್ರಿವಾಲ್ ಅವರಂತ ನಿಷ್ಠೆ.
ಅವ್ರು ಹೇಳ್ತಾರೆ ಕಟ್ಟರ್ ಇಮ್ಮಾಂದರ ಅಂತ. ಸರ್ಕಾರಗಳಿಗೆ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರೆ ಅಷ್ಟು ಒಳ್ಳೆ ಒಳ್ಳೆ ಸೌಲಭ್ಯಗಳನ್ನ ನಮ್ಮಲ್ಲಿ ಯುವಕರಿದ್ದಾರೆ. ಅಮೂಲೆಯಲ್ಲಿ ಯುವಕರು ನೋಡಿ, ವರ್ಷದಲ್ಲಿ 6 ಲಕ್ಷ ಯುವಕರು ದೇಶ ಬಿಟ್ಟು ಹೋಗ್ತಾ ಇದ್ದಾರೆ. ಯಾಕೆ ಆ ಯುವಕರು